ಇವತ್ತು ಮಗಳನ್ನು ಪಡೆದಿಲ್ಲ. ನೀವು ನಿಮ್ಮಪ್ಪಗೆ ಹುಟ್ಟಿದಾದ್ರೆ ಇದೇ ಸ್ಥಳದಲ್ಲಿ ನೆಲ್ಲು ನೆಲ್ಲು ಮಗಳೇ. ಜಡೆಗೆ ಮಲ್ಲಿಗೆ ಮುಡಿದು ಮೊಸರು ತಿಕ್ಕುವ ಹೆಣ್ಣು ನೀನು. ಎಷ್ಟು ಸಕ್ಕರೆ ಬೇಕಾದ್ರೆ ತೋಡೆ ಕಣ್ಣು ನಾನು ನನಗೆ ನಷ್ಟ ಬೇಡ. ಸಮಯ ಬಂದಾಗ ನೋಡಿಕೊಳ್ತೇನೆ ಜೊತೆ ಬಾರ್ತೇನೆ. ಹೇಳಿ ಹಾಕಿ ಓಡಿ ಹೋದರೆ ಬೆಳೆ ತಿಂಗಿ ನಾವು ಅಂಜಿ ನಡೆದರೆ ಗಂಜಿಗೂ ಗೊತ್ತಿ ಇಲ್ಲದ ಹಾಗೆ ಮಾಡ್ತಾರೆ. ಆ ಕೆಟ್ಟ ಸುಳ್ಳು ಕಾರ್ಗಿಲ್ಲಿ ಕಾಂತಿ ನಡೆದತೆ ಬಡವರ ಬಂಡಾಯ. ಈಗಲೇ ಹೋಗಿ ಆ ಗೌಡರು ಚಟಾದರೆ ರಾಜವೀರ ಮದಕರಾದ ಈ ಕಣ್ಣಿನ ನಾಡಲ್ಲಿ ಅದಕ್ಕಿದ್ದಕ್ಕೂ ಏನು ಸಾರ್ಥಕ ತಾಯೆ. ನೀನು ಕೊಲೆ ಮಾಡಿ ಜೈಲು ಸೇರಿದ್ರಿ, ಈ ನಿನ್ನ ತಂಗಿ ಬದುಕುವಳೆಂದು ತಿಳಿದುಕೊಂಡಿದ್ಯಾ? ತಂಗಿ ಹೌದಲ್ಲ, ನಿನ್ನ ಕಣ್ಣದಲ್ಲಿ ಈ ನಿನ್ನ ತಂಗಿ ಮೇಲೆ ಕಾಮದ ಕಣ್ಣು ಹಾಗೂ ಕಟುಕುಳಿ ತುಂಬಿಕೊಂಡಿದ್ದಾರೆ. ಅಂತದ್ರಲ್ಲಿ ನಾನು ಒಂಟಿಯಾಗಿರುವಾಗ ಸುಮ್ಮನೆ ಇರುವರು ಏನಲ್ಲ. ತಂಗಿ ನನ್ನನ್ನು ಕ್ಷಮಿಸಿ ಬಿಡಮ್ಮ, ರೋಷ ತಾವಲ್ಲದೆ ಆಕ್ರೋಶ ಹೊಡಿದೆ. ಆ ಶ್ರೀಮಂತರ ಸೊಕ್ಕು ಮುರಿಯಲು ಈ ನಿನ್ನ ಮುಖ ಈ ನಿನ್ನ ನುಡಿಗಳು ನನ್ನ ಕೈ ಕಟ್ಟಿ ಹಾಕಿತ್ತಮ್ಮ. ಎಲ್ಲ ಸ್ವಾರ್ಥ ಸಮಾಜವೇ, ನಾವೇನು ಅನ್ಯಾಯ ಮಾಡಿದ್ರೆ ನಿನಗೆ ಅನ್ಯಾಯ ಮಾಡುತ್ತೇವೆ. ನನಗಿರುವ ಆದ್ರೆ ಈ ಸ್ವಾತಿ ಶ್ರೀಮಂತಗಳ ದರ್ಭ ದಿನದಿಂದ ದಿನಕ್ಕೆ ಹೆಚ್ಚಾಗುತ್ತಲೇ ಇದೆ. ಅಂದ್ಮೇಲೆ ನಮ್ಮಂತ ಬಡವರೇ ಬದುಕುವುದು ಕಷ್ಟವಾಗಿದೆಯಲ್ಲ ಈ ಕಲಿಕಾಲದಲ್ಲಿ. ಅದಕ್ಕೆ ಕಾರಣ ಕೊಡು ಬರತನ ಎಂಬ ಭಯ ತಂಗಿ. ನಾವು ಇದೇ ರೀತಿ ಹೆದರುತ್ತಾ ನಡೆದರೆ ಎದುರಿಗೆ ಆಯ್ದು ಹೋಗುತ್ತಾರಮ್ಮ ಜನ. ಇಂದು ನೀನು ನನ್ನನ್ನ ತೆರೆದರೆ ಇದೇ ಸ್ಥಳದಲ್ಲಿ ನಡೆಯಿತು ಆ ಸಕ್ಕಿನ ಶ್ರೀಮಂತ ಶಿವಕಾಂತಗಳ ರಕ್ತದ ಹೋಗಲೇ. ಈ ವಿಷಯವನ್ನು ಇಲ್ಲಿಗೆ ಮರೆತು ಬಿಡು, ಬಾ ನಮ್ಮ ಮನೆಗೆ ಹೋಗೋಣ. ಆಯ್ತಮ್ಮ. ತಂಗಿ ಸವಿತಾ ಎಲ್ಲಿದ್ದೇಮ್ಮ? ಒಂದು ಸಲ ನಿನ್ನ ನೋಡಬೇಕು ಬಾ ತಂಗಿ. ತಂಗಿ ಸವಿತಾ ಎಲ್ಲಿದ್ರಮ್ಮ? ನನ್ ಕಣ್ಣು ಒಂದು ಸಲ ಬಾರಮ್ಮ. ತಂಗಿ ಸವಿತಾ ಅಣ್ಣ ಅಂದ್ರೆ ನಮ್ಮಣ್ಣ. ತಂಗಿ ತಂಗಿ ಒಂದು ಸಲ ನೋಡಬೇಕು ಬಾ ತಂಗಿ. ಇಲ್ಲಣ್ಣ, ನನ್ನ ಬಂಗಾರದ ತಂಗಿ ಅಲ್ವೇ ನೀನು. ಇಲ್ಲ ಅಣ್ಣ, ಹಾಗೆಲ್ಲ ಬರೋಕ್ ಆಗಲ್ಲ ಅಣ್ಣ, ನಾನು ಸತ್ತು ಹೋಗಿದ್ದೀನಿ. ಆಯ್ತಮ್ಮ, ನಾನೇನು ಮುಂದೆ ಕುಡಿಯೋದೇ ಇಲ್ಲ. ನಾನೆ ತಂಗಿ. ಏಯ್, ನೀನು ನನ್ನ ತಂಗಿಗೆ ಇಷ್ಟ ಇಲ್ಲ ಅಂದ ಮೇಲೆ ನೀನು ನನ್ನ ಹತ್ರ ಯಾಕಿದ್ಯಾ? ಹೋಗು ಎಲ್ಲೆಲ್ಲೇ. ತಂಗಿ ನೀನು ಹೇಳಿದ ಹಾಗೆ ಆ ಕಾಡನ್ನು ಕಳಿಸಿ.
ಹುಚ್ಚಣ್ಣ, ಹಾಗೆಲ್ಲ ನಾನು ಬರೋಕ್ ಆಗಲ್ಲಣ್ಣ, ನಾನು ಸತ್ತು ಹೋಗಿದ್ದೀನಿ. ಹಾಗಾದರೆ ನೀನು ನನ್ನ ನೋಡ್ತಾ ಇದ್ದೀಯಾ? ಓ ಚೆನ್ನಾಗಿ ಕಾಣ್ತಾ ಇದೀಯ. ನೀನ್ ಅಳೋದು, ನನ್ನ ಗೋರಿ ಮೇಲೆ ಹೊರಡಾಡೋದು ಎಲ್ಲ ಕಾಣ್ತಾ ಇದೆಯಣ್ಣ. ಹೌದಾ? ಹೌದಣ್ಣ. ಅಣ್ಣ ಇಲ್ಲಿ ಇಲ್ಬೇಡ, ದಯವಿಟ್ಟು ಮನೆಗೆ ಹೋಗಣ್ಣ. ತಂಗಿ ನಾನು ಇಲ್ಲಿರುವುದು ನಿನಗೆ ಬೇಸರವಾಯಿತೇನಮ್ಮ. ಹಾಗಲ್ಲಣ್ಣ, ಇದು ಸ್ಮಶಾನ, ಇಲ್ಲಿ ದೇವ ಭೂತಗಳಿವೆ, ಅದಕ್ಕೆ ಹೇಳ್ತಾ ಇದ್ದೀನಿ. ನಿನ್ನ ಹಠ ನೀನ್ ಬಿಡ್ತಾ ಇಲ್ಲ, ನಾನ್ ಬರ್ತೀನಿ, ಆದ್ರೆ ನಿನ್ನ ಕಣ್ಣಿಗೆ ಮಾತ್ರ ನಾನು ಕಾಣಿಸ್ಕೊಳ್ಳೋದು. ಆಯ್ತಮ್ಮ. ಅಣ್ಣ ತಂಗಿ ಸವಿತ ಬಾರಮ್ಮ. ಅಣ್ಣ ವಿಚಿತ್ರ ಅಣ್ಣ ನೀನು. ನೀನು ಹುಚ್ಚಿ ತಂಗಿ ಸವಿತ, ಅಲ್ಲಿ ಹೇಗಿದ್ದೆ ಮಾ ನೀನು? ನಾನ್ ಚೆನ್ನಾಗಿದ್ದೇಣ ಅಣ್ಣ. ಅಲ್ಲಿ ನನಗೂ ಇಬ್ರು ಅಣ್ಣಂದ್ರಿದ್ದಾರೆ. ಹೌದಾ? ಅವರ ಹೆಸರು? ಒಬ್ಬ ರವಿ, ಇನ್ನೊಬ್ಬ ಚಂದ್ರ. ಅವರು ನಿನ್ನನ್ನು ಚೆನ್ನಾಗಿ ನೋಡಿಕೊಳ್ತಾರೆ ತಾನೆ? ಓ ತುಂಬಾ ಚೆನ್ನಾಗಿ ನೋಡ್ಕೊಳ್ತಾರಣ್ಣ, ನಿಮಗಿಂತಲೂ ಚೆನ್ನಾಗಿ ನೋಡ್ಕೊತಾರೆ. ನೀನ್ ಚಿಂತೆ ಮಾಡಬೇಡಣ, ಹೋಗು ಮನೆಗೆ ಹೋಗಿ ಮಲ್ಕೋಣ. ತಂಗಿ ಮನೆಗೆ ಹೋದರೆ ನನಗೆ ನಿದ್ದೆ ಬರ್ತಾ ಇಲ್ಲ. ತಂಗಿ ನನಗೆ ನಿದ್ದೆ ಬರ್ತಾ ಇಲ್ಲ, ನಾನು ಇಲ್ಲೇ ಮಲಗ್ತೀನಮ್ಮ. ಅಯ್ಯೋ ಅಣ್ಣ ಹಠ ಅಂದ್ರೆ ಹಠ ನಿಂದು, ಹೋಗಣ್ಣ ಪ್ಲೀಸ್ ಹೋಗು. ತಂಗಿ ಬಾರಮ್ಮ. ಬೇಡಣ್ಣ ಬೇಡ, ನಾನ್ ಬರ್ತೀನಣ್ಣ. ಗೊತ್ತಾಯ್ತು, ಗುಡ್ ನೈಟ್. ತಂಗಿ ಸವಿತ ತಂಗಿ ನನ್ನನ್ನು ಬಿಟ್ಟು ಹೋಗಬೇಡ. ತಂಗಿ ನನ್ನನ್ನು ಬಿಟ್ಟು ಹೋಗಬೇಡ. ಗುಡ್ ನೈಟ್. ರಾಜ್ ಯಾರಿಗೋ ಗುಡ್ ನೈಟ್ ಹೇಳ್ತಾ ಇದೀಯಾ? ನನ್ನ ತಂಗಿಗೆ. ಲೇ ಹುಚ್ಚ, ಎಲ್ಲಿದ್ದಾಳೋ ನಿನ್ನ ತಂಗಿ? ಸ್ಮಶಾನದಲ್ಲಿರುವ ಸಮಾಧಿಗೆ ಗುಡ್ ನೈಟ್ ಹೇಳ್ತಾ ಇದೆಯಲ್ಲ ಹುಚ್ಚಪ್ಪ. ಬಾರೋ ಮಣಿ ಹೋಗೋಣ. ನೋ ವಾಚ್ ನೋ ಸೌಂಡ್, ಇಲ್ಲಿ ನನ್ನ ತಂಗಿ ನಿದ್ದೆ ಮಾಡ್ತಾ ಇದ್ದಾಳೆ. ಲೇರವೇಜ, ಇಂಥ ಸ್ಮಶಾನದಲ್ಲಿ ನೀರು ಅನ್ನವಿಲ್ಲದೆ ಹಗಲಿರಲು ಸಮಾಧಿಯಲ್ಲಿ ಬಿದ್ದು ಹತ್ತು ಕರೆದರೆ ನಿನ್ನ ತಂಗಿ ಮಾತ್ರ ಬರುವಳೇನು? ಹೇಳ ರವಿರಾಜ್, ಬಾರೋ ಮಡಿ ಹೋಗೋಣ. ಏ ಯಾರು ನೀನು? ನನ್ನನ್ನು ಮುಟ್ಟಬೇಡ. ಏ ಹೋಗ್ಲೆ, ಸುಮ್ಮನೆ ತೊಂದರೆ ಕೊಡಬೇಡ. ತಂಗಿ ನೀನು ಸುಮ್ಮನೆ ಮಲಗಮ್ಮ, ಈ ಹಲ್ಕಾಣವನ್ನು ಕಾಟಿದ್ದೆ. ಎಂತ ವಿಚಿತ್ರ ಲೇಖ್ಯಪ್ಪ, ಪ್ರಾಣ ಸ್ನೇಹಿತನ ಗುರುತು ಹಿಡಿಯಲಾದಷ್ಟು ಮಾಡಿದೆಯೇ? ನಮ್ಮಿಬ್ಬರ ಅಣಿಬರನು ಎಂತಹ ಯಮಗಂಡಗಳಿಗೆ ಇಲ್ಲಿ ಬರೆದಿರುವಣೋ ಏನು? ಶಶಾಂಕ್ ನನ್ನ ಅನ್ನ ಎಲ್ಲಿ? ಅಲ್ಲಿ ನೋಡಿರೋ ಜೊತೆ ನನ್ನ ವ್ಯವಸ್ಥೆ ಅಣ್ಣ. ಅಣ್ಣ
ಸಂತೋಷ, ನನ್ನ ಸ್ಥಿತಿ ನನ್ನಿಂದ ನೋಡಲಾಗುತ್ತಿಲ್ಲ. ಹೌದು ರಂಜಿತ್, ಹೇಗಿದ್ದವಳು ಹೇಗಿದ್ದಾನೆ ನೋಡು. ಇವನು ನಡೆಯುತ್ತಿದ್ದರೆ ಹುಲಿ ಹಾಗೆ ಗರ್ಜಿಸುತ್ತಿದ್ದ, ಈಗ ತನ್ನೆಲ್ಲ ಶಕ್ತಿಯನ್ನು ಕಳೆದುಕೊಂಡು ಹುಲಿಯಂತಾಗಿದ್ದಾನೆ. ಶಶಾಂಕ, ಈ ಮಶಾನವನ್ನು ನೋಡಿದರೆ ನನಗೆ ಭಯ ಆಗ್ತಾ ಇದೆ. ಅಂತದ್ರಲ್ಲಿ ನನ್ನ ಅಣ್ಣ ನಿದ್ದೆ ಮಾಡ್ತಾ ಇದ್ದಾನೆ. ಪ್ರಜ್ಞೆಯನ್ನು ಕಳೆದುಕೊಂಡು ಅದನ್ನೇ ಆದ ಲೋಕದಲ್ಲಿ ತೇಲಾಡುತ್ತ ಈ ಹುಚ್ಚನಿಗೆ ನಂದನವನವಾದನು ಸ್ಮಶಾನವಾದನು ಕಾಣುವುದೊಂದೇ ಚಿತ್ರ. ಶಶಾಂಕ, ನನ್ನ ಅಣ್ಣ ಹಾಗೂ ನನ್ನ ತಂಗಿ ನೆನಪಾದರೆ ತಂಗಿ ಅಂತೂ ನನ್ನನ್ನು ಅಗಲಿ ದೂರ ಹೋದ. ಇದ್ದೊಬ್ಬ ಅಣ್ಣ ಪ್ರಜಾನವಾದ ಜೀವಿಯಾಗಿದ್ದಾನೆ. ಶಶಾಂಕ, ನನ್ನ ಅಣ್ಣ ಪ್ರಕಾಶಿಸುವ ಜೀವಿ, ಈ ಭೂಮಿಗೆ ಬೆಳಕು ಕೊಡುವ ಆ ಸೂರ್ಯನ ಶಾಂತಿಯೇ ಸರಿ. ನೀನು ಹೇಳುವ ಮಾತು ಸರಿ ಇದೆ. ಸತ್ಯವನ್ನು ಸತ್ತಿಕೋ ಸತ್ಪುರುಷನೇ ನನ್ನ. ಇವನು ಸಿಡಿದೇಳಬೇಕು, ಸಿಡಿದೆದ್ದು ಆ ಶಿವಕಾಂತ ಗೌಡನ ರೊಚ್ಚಿಗೆದ್ದು ಕೊಚ್ಚಿ ಹಾಕಬೇಕು. ಅಂದಾಗಲೇ ಈ ಸಮಾಜ ಶಾಂತಿ ಸೌಹಾರ್ದತೆ ನೆಲೆಪೀಡಾಗಬಹುದು. ಸಿಡಿದೇಳುವಿ ಶಶಾಂಕ, ಸಿಡಿದೇಳುವಿ. ಆ ಗೌಡರ ಗೌಡ ಎಂದಿದ್ರು ನನ್ನ ಬೇಟೆ. ನನ್ನ ವಂಶಕ್ಕೆ ಬೆಂಕಿ ಇಟ್ಟ ಆ ಗೌಡನನ್ನು ಚಂಡಾಡಿದ್ದರೆ ನನ್ನ ಹೆಸರು. ನಾನು ಭಾರತಾಂಬೆಯ ಹೆಮ್ಮೆಯ ಪುತ್ರ, ರಣರಂಗದ ರಣಜೀತನೇ ಅಲ್ಲ. ಸಿಡಿದೇಳಬೇಕು, ಸಿಡಿದೆದ್ದು ಆ ಗೌಡ ಅಂತ ನಾಯಿಗಳನ್ನು ಕಚ್ಚಿ ಕೊಚ್ಚಿ ಹಾಕಬೇಕು. ನೀನು ಅಂತಿತ್ತ ಸಿಪಾಯಿ ಅಲ್ಲ, ಶಿಸ್ತಿನ ಸಿಪಾಯಿ. ಸಿಡಿದೇಳುವೆ ಶಶಾಂಕ, ಸಿಡಿದೇಳುವೆ. ಸೊಕ್ಕಿನ ಸಿರೆತನಕ್ಕೆ ಸಿಡಿದೆದ್ದು ಸವಾಲೆಸುವ ಸಿಪಾಯಿ ನಾನಾಗುವೆ. ನೀನು ಅಂತಿದ್ದ ಸಿಪಾಯಿ ಅಲ್ಲ, ಜೀವದ ಹಂಗು ತೊರೆದು 100 ಕೋಟಿ ಭಾರತೀಯ ರಕ್ಷಣೆಗಾಗಿ ಪ್ರಾಣದ ಹಂಗು ತೊರೆದು ಹೋರಾಡಿದ ಸಿಪಾಯಿ, ಭಾರತೀಯ ಶಿಸ್ತಿನ ಸಿಪಾಯಿ. ಶಶಾಂಕ, ನನ್ನ ಹಾಗೆ ನನ್ನ ಅಣ್ಣ ತಂಬಿದ್ದರಾಗಿ ಸ್ನೇಹಿತರಾಗಿ ನಮ್ಮ ಭಾರತೀಯ ಹೆಮ್ಮೆ ಪುತ್ರರಾಗಿ ನಮ್ಮೆಲ್ಲರ ಪುತ್ರರಾಗಿ ದೇಶದ ಸಲುವಾಗಿ ಕ್ರಾಂತಿಯ ಕದನ ಸಲುವಾಗಿ ಕನ್ನಡ ನಾಡಿನ ಹೆಮ್ಮೆ ಪುತ್ರರಾಗಿ ಅಜರಾಮರಾಗಿ ಹೋಗಿದ್ದಾರೆ. ಏನ್ ಸುಸ್ತ ಆತ್ರಿ ಇವತ್ತ? ನಡೆದು ಬರೋದು ಚಲೋ, ಸೈಕಲ್ ಮಾಡಿ ಬರೋದು ಚಲೋ. ಈ ಸೈಕಲ್ ನೋಡ್ರಿ, ಹೊಡೆದು ಹೊಡೆದು ನಡ ಪಕ್ಕಡಿ ನೋವಾಗತ್ತವ. ಅದಲ್ಲ ಅಲ್ಲಲ್ಲ, ಇದೇನ್ರಿ ನಾ ಊರಿ ಕಾಲು ಇರೋ ಹಿಡಿ ಬರ್ರಿ ಬರ್ರಿ. ಇದೇ ನಾನು ಒಳ್ಳೇದಕ್ಕಾಗಿತ್ತು, ನಾನು ದರ ದುಷ್ಟಾಗಿತ್ತು ನೋಡೇ ಬಿಡ್ತೇನೆ. ಯಾಕೆ ಚಂದ್ರಿ ಅಳಾಗೈತಿ ಅಂತ ಏನಾಗಿತ್ತ ನಿಮ್ಮ ಅಪ್ಪಗ? ಹೆಂಗ್ ಹೇಳಿ ಮಗ, ಯಾವ ಬಾಯಿಂದ ಹೇಳಿ ಮಗ, ನಮ್ಮ ಅಪ್ಪ ಸತ್ತು ಹೋದ್ನು, ಮಾವ ಸತ್ತು ಹೋದ. ಹಲೋ
ಚಂದ್ರಿ ಏನಾಗಿತ್ತು ನಿಮ್ಮ ಮಾತುಗ? ಹೆಂಗೆ ಹೇಳಿ ಓ ಮಾವ? ಅಲ್ಲೋ ಮಾವ, ನಮ್ಮಪ್ಪ ಚರಿಗೆ ತಗೊಂಡಂತ ಹೋದಾಗ ಚರಿಗೆ ತಗೊಂಡು ಮುಂದೆ ಕುಂದಾಗ ಹಿಂದೆ ಜೋಲಾಗಿ ಮುಂದೆ ಬಿದ್ದು ಸಾತ್ನವ ನಮ್ಮಪ್ಪ. ಚರ್ಗಿ ತಗೊಂಡು ಕುತ್ತಾಗ ಮುಂದಕ್ಕೆ ಜೋಳು ಹಿಂದಕ್ಕೆ ಜೋಳು ಮುಂದಕ್ಕೆ ಬಂದು ಸತ್ತಾನಂದ್ರೆ ಸಾಮಾನ್ಯ ಸಾವಲ್ಲ ಚಾಂದ್ರಿ. ನಿಮ್ಮ ಅಪ್ಪಂದ ಅಲ್ಲ ಅಮ್ಮ, ನಮ್ಮಪ್ಪ ಸತ್ತಾನಂತ ಹೇಳಿ ನನಗ್ ದುಃಖ ಆದ್ರ ನೀ ನಗಕತ್ತಿಯಲ್ಲ ಅಮ್ಮ. ಸಮಾಧಾನ ಮಾಡ್ಕೊಳ್ಳ ಚಾಂದ್ರಿ, ನಿನಗೆ ಎಷ್ಟು ದುಃಖ ಆಗದಿದ್ದಿ ನನಗೂ ಅಷ್ಟು ದುಃಖ ಆಗದಿದ್ದಿ. ಹೆಂಗ ಸಮಾಧಾನ ಮಾಡ್ಕೊಳ್ಳಿ ಅಮ್ಮವ, ಬಂಗಾರ ನಂಗ ಜಾಪಾನ್ ಮಾಡ್ತಿದ್ದೆ ನಮ್ಮಪ್ಪ, ನನಗೆ ಇನ್ಯಾರು ದಿಕ್ಕದಾರ ಅಮ್ಮ. ಅಳಗಾಡ ಚಾಂದ್ರಿ, ಮಟ್ಟ ಅಳಗಾಡ. ನೀ ಯಾಕೆ ನನಗೆ ದುಃಖ ಆಗ್ತೈತಿ ಚಾಂದ್ರಿ? ನೀ ಏನು ವಿಚಾರ ಮಾಡಬೇಡ. ಏನ್ ನಿನ್ನ ಮ್ಯಾಥ್ ನಿನ್ನ ಹ್ಯಾಂಗ ಇಡ್ಬೋದನ್ನ ಬರ್ತೈತನ್ನ ಕರ್ಕೊಂಡು ಹೋಗಂಗಿಲ್ಲ, ಕಬ್ಬಿನ ಮಟ್ಟ ಕರ್ಕೊಂಡು ಹೋಗಂಗಿಲ್ಲ, ಒಟ್ಟ ಮನ್ಯಾಗ ಅಟ್ಟ ಇರತ್ನಿ. ನಿನ್ನ ಮೈತ್ರಿ ರಂಗ ಜಾಪಾನ ಮಾಡ್ಕೋತಮ್ಮ. ಆದ್ರೆ ಬಿಡು, ಮಾತು ಸಂಸ್ಕೃತಿ ಆ ಗೋಬಿಯಾವ್ ಮಾವು ಇವತ್ತಿಲ್ಲ ಅಂದ್ರೆ ಹ್ಯಾಂಗ ತಡ್ಕೊಳಕ್ ಆಗೈತು ಅಪ್ಪ? ಸಮಾಧಾನ ಮಾಡ್ಕೊಳ್ಳಿ ಗೋಪ್ಯಾ, ನೀ ಹಿಂಗಾತ್ರ ನನಗ ತಡ್ಕೊಳಕಾಗುದಿಲ್ಲ. ಹೆಂಗ ಸಮಾಧಾನ ಮಾಡ್ಕೊಳ್ಳಿ ಗೋವಿಂದ? ನೀನ್ ಇದ್ದ ಸುಖದ ಪುರುಷ ಇವತ್ತಿಲ್ಲ ಅಂದ್ರೆ ಹೆಂಗ ಸಮಾಧಾನ ಮಾಡ್ಕೊಳ್ಳಿ? ನಿನ್ನ ಮಗಳು ನನಗೆ ಜೋಡ್ ಮಾಡಿ ಹಾಯ್ದ್ಯಾ ನನ್ನ ಮಾವ? ನಿನ್ನ ಡ್ರೈವರ್ ಬಂದ ನನಗೆ ಕಂಡು ಬಿಡುವ ನನ್ನ ಮಾವ? ನೀ ಸತ್ತ ನನ್ನ ಸುದ್ದಿ ಕೇಳಿ ನಿಮ್ಮ ಮೂವರ್ ಮನೆ ಮುಂದೆ ಗಾಡಿ ಹೆಚ್ಚು ಅಲ್ಲಿಂದ ಹುಡಿ ಬಂದ್ರು ನೋಡೋಣ ಮಾವ. ಎದ್ದೇಳು ನನ್ನ ಮಾವ, ಏನೇನು ಎದ್ದೇಳು? ನಿನ್ನ ಮಗಳ ತಲೆ ಮೇಲೆ ಅಕ್ಕಿ ಕಾಳು ಹುಡಿದ ಹಂಗ ಹಾಯ್ದೇವ್ ನೋಡೋಣ ಮಾವ. ಏಳು ಎದ್ದೇಳು ಅಪ್ಪ, ನೀ ಸಂಧ್ಯ ಕರ್ಕೊಂಡು ಹೋದ ಅಂಟಿ ಬಂದಾಗ ಎದ್ದೇಳು ಅಪ್ಪ. ನನ್ನ ಜೋಡಿ ನೀ ಯಾಕೆ ಜೋಡಿ ಮಾಡ್ಕೋತೀನಿ ಗೋಪ್ಯಾ? ಚಾಂದ್ರಿ ನಾ ಮಾಡ್ಕೋತನ ಜೋಡ ನಾನು ಕರ್ಮಣಿ ಯಾಕೆ ಹುಡ್ತಿ ಬಿಡೋ ಗೋವಿಂದ? ಈ ಚಾಂದ್ರಿ ನಾ ಮಾಡ್ಕೋತನ ಜೋಡ. ನೀ ಏನಿದ್ರು ಅಪರಂಜಿ ನನ್ನ ಹೊಟ್ಟಿಗೆ ಗಂಜಿ. ನನ್ನ ಪಾಲಿಗೆ ಬಂದಿದ್ದೆ, ನೀ ಯಾಕೆ ಹುಡ್ತಿ ಬಿಡು ಗೋಪ್ಯಾ? ನನ್ನ ಪಾಲಿಗೆ ಬಂದಿದ್ದ, ನಾನು ಒಂದು ಬಿಡ್ತಾನೆ ಇದನ್ನ. ನೀ ಕಷ್ಟಪಟ್ಟು ನನಗೆ ನಷ್ಟ ಮಾಡಿ ಹೋಗ್ಬಾರ್ದು ಗೋವಿಂದ. ಈ ಏನಿದ್ರು ನನಗ ಈಗೆ ಚಾಂದ್ರಿ, ಈ ಅಪರಂಜಿ ನನ್ನ ಹೊಟ್ಟಿಗೆ ಗಂಜಿ. ಚಾವಿ ತುಪ್ಪ ಹುಣ್ಣು ನಿನ್ನ ಬಾಯಿಗೆ ಹಾಕ್ಬಿಡಲೆ ಈ ಗಂಜಿ. ಈ ಗಂಜಿ ನನಗಾಗಿ ಹುಟ್ಟೈತಂದ ಮೇಲೆ ಯಾರು ಏನು ಮಾಡಕ್ ಆಗುದಿಲ್ಲ. ಒಟ್ಟ ನನ್ನ ಹಲವಾರು ಒಟ್ಟ ಸರಿ ನೋಡೋ ಗೊತ್ತಾ ಈ ತಿಂಗಳ. ಯಾಕಂದ್ರ ಮಗಳ ಕೊಟ್ಟ ಮಾವ ಅಕ್ಕಿ ಕಾಳು ಹಾಕು ಭಾಗ್ಯ ನಾ ಪಡೆದು ಬಂದಿಲ್ಲ. ಕಾಕ ಮಾವಂದು ಒಂದ್ ಸ್ವಲ್ಪ ಯಾಕೋ ಮಿಸ್ಟೇಕ್ ಆಗತೈತೆ ಅಂದ್ರೆ ಅದಕ್ಕೆ ಹೇಳೋದೈತೆ ಒಂದ್ ಸ್ವಲ್ಪ ಕಾಟ ಯಾಕೋ ಐತೆ ಐತೆ ಐತೆ. ನನ್ನ ಹೆಣವಾರ ಕೆಟ್ಟಾಯ್ತು, ಏನು ಮಾಡ್ಲಿ ಗೋವಿಂದ? ಈ ಮಾವ ಸತ್ತು ಸುದ್ದಿ ಕೇಳಿ ಅವ್ ಮಾವನ್ ನೋಡಕ್ ಆಗುತ್ತ ಅವಕ್ಕೆ ಮಗಳಿಗೆ ಕೆಸ್ ಕೊಡೋಕಾಗತ್ತ. ಇನ್ನ ಜೀವ ಅಂತ ಇರುವಾಗ ನನ್ನ ಮಣ್ಣಾಗ ಹೋದ ಕೊಟ್ರಿ ಅಮ್ಮತ್ತೀರ ಬಿಡಿ
ಯೋ ಮಗಳ ಆ ಮಗನೇನು ನಿನ್ನ ಕಣ್ಣ ಸೈತ ನೋಡ್ದ ಮಣ್ಣ ಅವ ಮಗ ತಪ್ಪಿಸ್ಕೊಂಡು ಎಲ್ಲಿ ಹೋದ ಆಮೇಲೆ ಗೋಪ್ಯ ಅವ ಇವನಾಗಿ ಬೆಳೆ ಹೊಡತ ಅವ್ರ ಮ್ಯಾತ್ರಯ್ಯಾರ ಏನ್ ನೋಡ್ತೇನೆ ನೋಡಂಗಿಲ್ಲ ಯವ್ವ ನಂದಡಿ ಕೆಲಸ ಐತಿ ಹಿಂಗ ಆಸೆ ಬರ್ತನ ನೀನ್ ದೌಡ್ ನಡಿ ಮನಿ ಹೋಗ್ರ ಆಯ್ತಪ್ಪ ನೀ ಮನಿ Thank you.